ರಾಜಕೀಯ ಪ್ರವೇಶ ಮಾಡಿದಾಗ ನಮ್ಮ ಪಕ್ಷ ಈ ಕಾಂಗ್ರೆಸ್ಗೆ ಪ್ರವೇಶ ಮಾಡಿದ್ವಿ. ಆವಾಗ ಫಸ್ಟು ನಮಗೆ ಎಸ್ ರಮೇಶ್ ಅಂತ ಶಾಸಕರಾಗಿದ್ದರು ಮತ್ತು ಮಿನಿಸ್ಟರ್ ಆಗಿದ್ದರು. ಅವರ ಫಸ್ಟು ಅಧ್ಯಕ್ಷತೆಯಲ್ಲಿ ಅವರು ಜೊತೆ ಸೇರಿ ನಾವು ಅವತ್ತಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ನೆಕ್ಸ್ಟು ಅವರು ಪಾಪ ವಿಧಿವಶ ತೀರೋದ್ಮೇಲೆ ನಮ್ಮ ಎಸ್ ಟಿ ಸೋಮಶೇಖರ್ ಅಂತ ನಮ್ಮ ಉತ್ತರಳ್ಳಿ ಕ್ಷೇತ್ರ ಇತ್ತು. ಉತ್ತರಳ್ಳಿ ಕ್ಷೇತ್ರ ಇದ್ದಾಗ ಅವರು ಪಾಪ ಎರಡು ಕಮ್ಮಿ ಮತದಿಂದ ಒಂದು ಸಾರಿ ಕಮ್ಮಿ ಮತದಿಂದ ಸೋಲನ್ನು ಅನುಭವಿಸಿದ್ರು. ಫಸ್ಟ್ ಆಮೇಲೆ ನಮ್ಮ ಯಶವಂತಪುರ ಕ್ಷೇತ್ರ ವಿಂಗಡಣೆ ಮಾಡಿದಾಗ ಅವರು ಗೆದ್ದರು. ಅವರ ಸಮ್ಮುಖದಲ್ಲಿ ನಾವು ಮತ್ತು ನಮ್ಮ ಡಿ ಕೆ ಸಮ್ಮುಖದಲ್ಲಿ ಮತ್ತು ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಪರಮೇಶ್ವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಮುಂದುವರ್ಕೊಂಡು ಕಾರ್ಯಕರ್ತರಾಗಿ ಮತ್ತು ಒಂದು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಲೀಡ್ರಾಗಿ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಫಸ್ಟು ಆಲ್ಡೇರಿ ಪ್ರಥಮ ನಮ್ಮ ಎಲೆಕ್ಷನ್ ನಡೀತು. ಆಲ್ಡೇರಿಲಿ ನಾನು 10-7 ಸದಸ್ಯನ ಗೆಲ್ಲಿಸ್ಕೊಂಡು ಅವಾಗ ಫಸ್ಟು ಅಧ್ಯಕ್ಷ ಆದೆ ಆಲ್ಡೇರಿಗೆ. ಅಲ್ಲೇ 5 ವರ್ಷ ಅಧ್ಯಕ್ಷ ಸ್ಥಾನ ನಿರ್ವಹಿಸಿ ರೈತರಿಗೆ ಒಂದು ಡೇರಿ ನಿರ್ಮಾಣ ಮಾಡೋದಕ್ಕೆ ಅನುಕೂಲ ಮಾಡಿ ರೈತರು ಫಸ್ಟ್ ಫೀಲ್ಡಲ್ಲೇ ರೈತ್ರಿಗೆ ಅನುಕೂಲ ಮಾಡಿ ಆ ಫೀಲ್ಡಲ್ಲಿ ಒಂದು ಬಿಲ್ಡಿಂಗುವೆ ವ್ಯವಸ್ಥೆ ಮಾಡಿ ನಮ್ಮ ಅವಧಿ 5 ವರ್ಷ ಮುಗಿಸಿ ಅದರಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಲಿ ಸುಮಾರು ನಾವು ನಮ್ಮ ಮಿಸ್ಸಸ್ಸು ಅಧ್ಯಕ್ಷ ಆಗಿದ್ದರು. ಸುಮಾರು ಕೆಲಸ ಚರಂಡಿ ಮತ್ತು ಶೋಭಾ ಮೇಡಮ್ ಇದ್ದರು. ಆವಾಗ ಅವ್ರ ಕಡೆಯಿಂದ ಹೋಗಿ ನಾವು ಪಕ್ಷ ಅಂತ ಅನ್ನೋದೆಲ್ಲ ಪಕ್ಷ ಗೆಲ್ದವಾಗ ಪಕ್ಷ ನಾವು ಗೆದ್ದ ಮೇಲೆ ಎಲ್ಲ ಜನಗಳು ಬೇಕು. ಶೋಭಾ ಮೇಡಮ್ ಹತ್ತಕ್ಕೆ ಹೋಗಿ ಕೆಲವು ಲೋನ್ಗಳು ತೊಗೊಂಬಂದು ಕೆಲವು ರಸ್ತೆಗಳನ್ನ ಮಾಡಿಸಿ ಮತ್ತು ತಿರ್ಗಾ ಚರಂಡಿಗಳೆಲ್ಲ ಮಾಡಿಸಿ ಮತ್ತು ಖಾತ್ರಿ ಯೋಜನೆ ಅಂತ ಬಂತು. ಉದ್ಯೋಗ ಖಾತ್ರಿ ಸೆಂಟ್ರಲ್ ಗೌರ್ಮೆಂಟಿಂದ ಉದ್ಯೋಗ ಖಾತ್ರಿ ಬಂತು ಅದೇ ಟೈಮ್ಗೆ. ಅದರಲ್ಲಿ ನಾವು ಸಹಾಯ ಪಡ್ಕೊಂಡು 1 ಕೋಟಿ ರೂಪಾಯಿ ಕೆಲಸ ನಮ್ಮ ಪಂಚಾಯತಿಗೆ ಅದೇ ಟೈಮ್ನಲ್ಲಿ ಚರಂಡಿಗಳು ಮತ್ತು ಶೌಚಾಲಯ ನಮ್ಮ ಪಂಚಾಯತಿಲಿ ಫಸ್ಟು ನಾನು 586 ಶೌಚಾಲಯ ಕಂಪ್ಲೀಟ್ ಮಾಡಿದ್ವಿ, ನಿರ್ಮಾಣ ಮಾಡಿಸಿದ್ವಿ. ಸೌತಲ್ಲಿ ಇನ್ಸ್ಪೆಕ್ಷನ್ ಹಾಕ್ಕೊಂಡಾಗ ಒಂದು ಲಾಸ್ಟಲ್ಲಿ 3 ಪಂಚಾಯತಿ ಎಲೆಕ್ಟ್ ಆಯಿತು. ಏನು ಫೈನಲ್ಗೆ ಎಲೆಕ್ಟ್ ಆದಮೇಲೆ ಲಾಸ್ಟ್ಗೆ ನಮ್ಮ ಪಂಚಾಯತಿ ಏನೋ ನಮ್ಮ ಅದೃಷ್ಟನ ಜನಗಳ ಅದೃಷ್ಟನ ಭಗವಂತನ ಅದೃಷ್ಟನ ನಮ್ಮ ಲಾಸ್ಟಲ್ಲಿ ಫೈನಲ್ಗೆ ನಮ್ಮ ಪಂಚಾಯತಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಆಯಿತು. ಆವಾಗ ನಮಗೆ ಫಸ್ಟು 9 ಲಕ್ಷ ಚೆಕ್ಕು ಪ್ರತಿಭಾ ಪಾಟೀಲ್ ರಾಷ್ಟ್ರ ಪ್ರಶಸ್ತಿ ಅಂತ ಅದು ಇದ್ದಿದ್ದು. ಅಲ್ಲಿ ಪ್ರತಿಭಾ ಪಾಟೀಲ್ ಡೆಲ್ಲಿಯಲ್ಲಿ ನಮಗೆ ಅವಾರ್ಡು ಕೊಟ್ಟರು ನಮ್ಮ ಮಿಸ್ಸಸ್ಗೆ. ಕಾಂಗ್ರೆಸ್ ಸರ್ಕಾರದ 3.5 ವರ್ಷ ಅವಧಿ ಮುಗಿಸಿದ್ದಾರೆ. ಸಿದ್ದರಾಮಯ್ಯರು ಅಂದರೆ ಅವರು ಒಂದು ಬಡ ಕುಟುಂಬದ ಬಂದಂಥ ಒಂದು ರೈತರ ಮಗ. ಅವರು ಆದಾಗ ನಾವು ನಮ್ಮ ಸಿದ್ದರಾಮಯ್ಯವ್ರು ಬಂದವರೇ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇಟ್ಟಿದ್ವಿ. ಅದೇ ರೀತಿ ಅವರು ಇನ್ನೂ ಹೆಚ್ಚಿಗೆ ನಡ್ಕೊಂಡವ್ರೆ. ಅದು ಏನಂದ್ರಪ್ಪ ಅಂದರೆ ಅವರು ಸಿ ಎಂ ಆದಾಗಿಂದ ಪ್ರತಿ ಒಂದು ಬಡವರ ಬಗ್ಗೆ ಭಾರಿ ಕಾಳಜಿ ವಹಿಸಿ ಇವಾಗ ಒಂದು ಫಸ್ಟು ಅವರು ಸಿ ಎಂ ಆದಾಗೇ ಫಸ್ಟು ಘೋಷಣೆ ಮಾಡಿದ್ರು ಉಚಿತವಾಗಿ ಆಹಾರ ಧಾನ್ಯ ನಾವು ರೈತರಿಗೆ ಕೊಡ್ತೀವಿ ಅಂತ. ಈಗ ಬಡವ್ರು ರೈತ್ರಿಗೆ ಬೇಕನ್ನೋದು ಮೊದಲನೇ ಪಾಯಿಂಟು ಹೊಟ್ಟೆಗೆ ಊಟ. ಒಂದು ಉಚಿತವಾಗಿ ನಮ್ಮ ಬಡವ್ರ ಬಗ್ಗರಿಗೆ ಆಗಲಿ ಟೈಮ್ ಸರಿಯಾಗಿ ರೀತಿಲಿ ಅವರು 3.5 ವರ್ಷನೂ ಎಲ್ಲ ರೀತಿಲಿ ಅವರಿಗೆ ಬಡವ್ರಿಗೆ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಇವತ್ತೊಂದು ದಿವಸ ಕಾವೇರಿ ನ್ಯಾಯದಲ್ಲಿ ಪಾಪ ಎಲ್ಲ ನಮ್ಮ ರೈತರಿಗೂ ಅನುಕೂಲ ಮಾಡಬೇಕು ನಮಗೆ ಒಳ್ಳೆಯ ರೀತಿಲಿ
ಸಲಹೆಯನ್ನು ತಗೋಬೇಕು. ಒಂದು ಎಷ್ಟು ದಲಿತವಿಂದ ಎಲ್ಲ ಇದು ಹೋಗಿ ನಮ್ಮ ಮೋದಿ ಮಧ್ಯ ಪ್ರವೇಶ ಮಾಡಬೇಕು ಅಂತ ಹೋಗಿ ಎಲ್ಲ ರೀತಿಯಲ್ಲಿ ಮಾಡಿಕೊಂಡವರು ನಮ್ಮ ಸಿದ್ದರಾಮಯ್ಯರು ಎಲ್ಲರನ್ನು ಒಂದು ಒಗ್ಗೂಡಿಸಿ ಒಳ್ಳೆಯ ರೀತಿಯಲ್ಲಿ ಮೊನ್ನೆ ಒಂದು ಕೋರ್ಟಲ್ಲಿ ಲಾಸ್ಟ್ಗಾದರೂ ಭಗವಂತ ಒಂದು ದಿವಸ ಒಳ್ಳೆಯ ನ್ಯಾಯ ಕೊಟ್ಟೇ ಕೊಡ್ತಾನೆ ಯಾರಿಗೂ. ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡು ಬಂದು ಎಷ್ಟು ತಾಳ್ಮೆ ಮಾಡಿಕೊಂಡ್ರು ಅವ್ರು ಗ್ರೇಟ್ ಅನ್ನಬೇಕು ಸಿದ್ದರಾಮಯ್ಯರನ್ನ.